ಬೆಳ್ತಂಗಡಿ ತಾಲೂಕು ಆಸ್ಪತ್ರೆಯಲ್ಲಿ 6 ಡಯಾಲಿಸಿಸ್ ಮಿಷಿನ್ಗಳು ಕೆಟ್ಟು ಹೋಗಿರುವ ಕುರಿತು ಸಾರ್ವಜನಿಕರ ದೂರಿನನ್ವಯ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ಡಾಕ್ಟರ್ ರಾಮಚಂದ್ರ ಬಾಯಾರಿ ತಾಲೂಕು ಆಸ್ಪತ್ರೆಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಈ ಸಂದರ್ಭ ಆಸ್ಪತ್ರೆಗೆ ಬರುವ ರೋಗಿಗಳಿಗೆ ಚಿಕಿತ್ಸೆ ಸೌಲಭ್ಯಗಳಿಲ್ಲದೆ ಎದುರಿಸುತ್ತಿರುವ ಸಮಸ್ಯೆಯನ್ನು ಸರಿ ಮಾಡಿಕೊಡುವಂತೆ ಮನವಿ ಹಾಗೂ ಒಟ್ಟು 8 ಬೇಡಿಕೆಗಳನ್ನು ಡಿಎಚ್ಒ ಡಾಕ್ಟರ್ ರಾಮಚಂದ್ರ ಬಾಯಾರಿ ಮುಂದಿಟ್ಟರು. ಈ ಸಂದರ್ಭದಲ್ಲಿ ಆಸ್ಪತ್ರೆಯ ಮೇಲ್ವಿಚಾರಕ ಡಾಕ್ಟರ್ ಚಂದ್ರಕಾಂತ್ ಉಪಸ್ಥಿತರಿದ್ದರು. ಉಳಿದ ಹೊತ್ತಿನಲ್ಲಿ ಸಿಸ್ಟರ್ಸ್ಗಳು 4 ಗಂಟೆ ಅಥವಾ 6 ಗಂಟೆಗೊಮ್ಮೆ ಅವ್ರದ್ದು ರೊಟೇಷನ್ ಇರ್ತಾರೆ, ಅವರು ಮಾಡ್ತಾ ಇರ್ತಾರೆ. ಕೋವಿಡ್ ಪೇಷೆಂಟಿಗೂ ಬೇರೆ ಪೇಷೆಂಟಿಗೂ ತುಂಬ ವ್ಯತ್ಯಾಸ ಇದೆ. ಡಾಕ್ಟರ್ ರೌಂಡ್ಸ್ ಮಾಡಿದ ನಂತರ ಪದೇ ಪದೇ ಹೋಗಬಾರದು, ಡಾಕ್ಟರ್ಗೆ ಇನ್ಫೆಕ್ಷನ್ ಆಗುವ ಸಾಧ್ಯತೆ ಇರ್ತದೆ. ಆ ನಿಟ್ಟಿನಲ್ಲಿ ಬೆಳಿಗ್ಗೆ ಸಂಜೆ 2 ರೌಂಡ್ಸ್ ಮಾಡ್ತಾರೆ. ಅದಾದ ನಂತರ ಏನಾದರೂ ಪ್ರಾಬ್ಲಮ್ ಇದ್ರೆ ಮೊಬೈಲಲ್ಲಿ ಮಾತಾಡ್ಕೊಳ್ಬೋದು. ಇಲ್ಲಿ ನರ್ಸ್ನವರಿಗೆ ಹೋಗ್ಲಿಕ್ಕೆ ಬರಲಿಕ್ಕೆ ವಾಹನ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಮತ್ತು ನಮ್ಮ ಕೆಲವೊಂದು ಸಮಸ್ಯೆಗಳನ್ನು ನಾವು ಈಗಾಗಲೇ DHR ಅವರಲ್ಲಿ ಹೇಳಿದ್ದೇವೆ, ಯಾರಲ್ಲಿ ಹೇಳಬೇಕು ಅಂತ ಕೇಳಿದೆ. ಯಾಕಂದರೆ ನಾವಿಲ್ಲಿ ಡೈರಿ ಸೆಂಟರ್ನಲ್ಲಿರುವ ಮುಖ್ಯ ಯಾರೊಬ್ಬರು ಇದ್ದಾರೆ, ನಾವು ಯಾರಂತ ಹೇಳಿದರೆ ಕಳೆದ ಬಾರಿ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಾನು ಮತ್ತು ಅವರು ಯಾರಂತ ನಾನು ಮೆನ್ಷನ್ ಮಾಡಲಿಕ್ಕೆ ಹೋಗಿದ್ದೆ ನಿಮಗೆ ಗೊತ್ತಾಗ್ತದೆ.